నగుతా నగుతా బాళు నేను నోరువంతా ఎందు హీగే ఇరలే ఇరలే హర్ష హర్ష బాళిన దీప నిన్న నగు దేవర రూప నీనే మగు నగుతా నగుతా ಬಾಳು ನೀನು ನೂರು ವರ್ಷ. ಸ್ನೇಹಿತರು ಹಾಗೂ ಭಾಜಪದ ಕಾರ್ಯಕರ್ತರು ಆದಂತಹ ರಘು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆಯುಷು ಆರೋಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಾಜಕೀಯವಾಗಿ ಬೆಳೆಯುವಂಥ ಅವಕಾಶ ಸಿಗಲಿ. ಅವರಿಗೆ ಬರ್ತ್ಡೇ ಗಿಫ್ಟಾಗಿ ಭಾಜಪದಿಂದ ಇವತ್ತು ನಾಮಿನಿ ಸದಸ್ಯರಾಗಿ ಬೊಮ್ಮಸಂದ್ರ ಪುರಸಭೆಗೆ ಆಯ್ಕೆಯಾಗಿದ್ದಾರೆ. ಅದಕ್ಕೂ ಸಹ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ರಘುರವರು ಬೊಮ್ಮಸಂದ್ರ ಇವತ್ತು ಅವರ ಹುಟ್ಟದಬ್ಬ ವಿಶೇಷ ಜೊತೆಗೆ ಬೊಮ್ಮಸಂದ್ರ ನಾಮನಿಯಾಗಿ ಇವತ್ತು ಆಯ್ಕೆಯಾಗಿರೋದು ನಮ್ಮೆಲ್ಲರ ಒಂದು ಖುಷಿ. ಅವರೇನು ಇವತ್ತು ಇವತ್ತು ಹುಟ್ಟದಬ್ಬ ಈ ಸಂದರ್ಭದಲ್ಲಿ ಈ ಯೋಧರ ಹುತಾತ್ಮ ಒಂದು ಹುತಾತ್ಮದ ದಿನ ಇಲ್ಲಿ ಚಂದಾಪುರದಲ್ಲಿ ನಾವು ಆಚರಣೆ ಮಾಡಿದ್ವಿ. ಆ ದಿನ ಇವತ್ತು ಅವರಿಗೆ ಹುಟ್ಟದಬ್ಬ ಒಂದು ಆಚರಣೆ ಆಗಿದೆ. ಆ ಸಂದರ್ಭದಲ್ಲಿ ಅವ್ರಿಗೂ ಮತ್ತು ಅವ್ರ ಕುಟುಂಬದವರಿಗೆ ಒಳ್ಳೆಯ ಶುಭ ಕೋರ್ತ. ಅಂದರೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರಘು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ಬೊಮ್ಮಸಂದ್ರ ಪುರಸಭೆಯಲ್ಲಿ ನಾಮನಿರ್ದೇಶಕರಾಗಿ ಇವತ್ತು ಆರ್ಡರ್ ಆಗಿದೆ. ಅವರಿಗೆ ಹುಟ್ಟುಹಬ್ಬದ ದಿನವೇ ಆರ್ಡರ್ ಆಗಿದೆ, ಅದು ಅವರಿಗೆ ಇನ್ನೊಂದು ವಿಶೇಷ ಶುಭ ಸೂಚನೆಗಳು. ರಘು ಅವರ ಹುಟ್ಟುಹಬ್ಬದ ಶುಭಾಶಯವಾಗಿ ಎಲ್ರಿಗೂ ಧನ್ಯವಾದಗಳು. ಸಮಸ್ತ ವಾಹಿನಿಯ ಎಲ್ಲರಿಗೂ ನಮಸ್ಕಾರಗಳು. ಇಂದು ಬೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಮತ್ತು ಹಾಲಿ ಪುರಸಭಾ ನಾಮನಿರ್ದೇಶ ಸದಸ್ಯರಾದಂಥ ಶ್ರೀಯುತ ರಘುಣ್ಣನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಭಗವಂತನು ಅವರಿಗೆ ಇನ್ನೂ ಆಯುರಾರೋಗ್ಯವನ್ನು ಕೊಟ್ಟು ಇನ್ನೂ ರಾಜಕೀಯದಲ್ಲಿ ಒಳ್ಳೆಯ ಭವಿಷ್ಯವನ್ನು ಕೊಟ್ಟು ಅವರನ್ನು ಅರಸಲಿ ಅಂತ ತಮ್ಮ ವಾಹಿನಿ ಮುಖಾಂತರ ಕೇಳ್ಕೊಳ್ತಾರೆ. ಬೊಮ್ಮಸಂದ್ರ BJP ಮುಖಂಡರಾದಂಥ ರಘು ಅಣ್ಣನವರಿಗೆ ಈ ದಿವಸ ಎರಡು ಸುದ್ದಿ, ಹುಟ್ಟುಹಬ್ಬ ಹಾಗೂ ಬೊಮ್ಮಸಂದ್ರ ನಾಮನಿರ್ದೇಶಕರಾಗಿ ಆಯ್ಕೆ ಆಗಿದ್ದಾರೆ. ಅದು ತುಂಬ ಬರ್ತ್ಡೇ ದಿವಸ ಒಂದು ಕೊಡುಗೆ ಕೊಟ್ಟಂಗೆ ಆಗಿದೆ ಭಾಜಪ ಕಡೆಯಿಂದ. ಹಾಗೂ ದೇವರು ಆರೋಗ್ಯ ಐಶ್ವರ್ಯ ಕೊಡಲೆಂದು ಕಾಪಾಡಲೆಂದು ಕೋರುತ್ತೇವೆ. ರಘು, ನನ್ನ ಸ್ನೇಹಿತನಾದ ಎಸ್ ರಘುರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದಿವಸ ನಮ್ಮ ಬೊಮ್ಮಸಂದ್ರ ರಘು ಅವರ ಹುಟ್ಟುಹಬ್ಬ ದಿವಸ ಆದ್ದರಿಂದ ಈ ದಿವಸ ಅವರಿಗೆ ವಿಶೇಷವಾದ ಒಂದು ಕೊಡುಗೆಯನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ಕೊಟ್ಟಿದೆ. ಇವತ್ತು ಬೊಮ್ಮಸಂದ್ರದ ನಾಮನಿರ್ದೇಶ ಸದಸ್ಯರಾಗಿ ಅವರಿಗೆ ಒಂದು ಇದನ್ನು ಕೊಟ್ಟಿದ್ದಾರೆ. ನಮ್ಮ BJP ವತಿಯಿಂದ ಅವರಿಗೆ ನಮ್ಮ ಎಲ್ಲ ಆನೇಕಲ್ ತಾಲೂಕಿನ ಎಲ್ಲ ಕಾರ್ಯಕರ್ತರ ಪರವಾಗಿ ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ನನ್ನ ಗೆಳೆಯನಾದ ರಘು ಅವರು ನೂರು ಕಲಶ ಬಾಲಲಿ ಅಂತ ಕೇಳ್ಕೊಳ್ತಾ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ಕೊಳ್ತೀನಿ. ಎಲ್ಲ ನನ್ನ ಆತ್ಮೀಯರು, ನನ್ನ BJP ಸಂಘಟನೆಯ ಕಾರ್ಯಕರ್ತರು, ನನ್ನ RSSನ ಕಾರ್ಯಕರ್ತರು ಹಾಗೂ ನನ್ನ ಸ್ನೇಹಿತರು ಎಲ್ಲರೂ ಸುಮಾರು ಇವತ್ತು ನಮಗೆ ಯಾಕಂದರೆ ದುಃಖದ ಒಂದು ಇದು, ನಮ್ಮ ಯೋಧರನ್ನು ನಾವು ಕಳ್ಕೊಂಡಿದ್ರಿ. ಬಟ್ ಆದ್ದರಿಂದ ನಾನು ಹುಟ್ಟದ ಹಬ್ಬವನ್ನು ಆಚರಣೆ ಮಾಡ್ಕೊಂಬಾರ್ದು ಅಂತ ನಾನಿದ್ದೆ. ಇಲ್ಲಿ ಹುತಾತ್ಮರ ಯೋಧರ ಇದು ಕಾರ್ಯಕ್ರಮಕ್ಕೆ ಬಂದಾಗ ಅವ್ರಿಗೆಲ್ಲ ನನ್ನ ಫ್ರೆಂಡ್ಸ್ಗೆಲ್ಲ ಗೊತ್ತಾಯಿತು. ಅದೇ ರೀತಿ ಇನ್ನೊಂದೇನೆಂದರೆ ನನಗೆ ಇವತ್ತಿನ ದಿವಸ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರ ನಾಮಿನಿ ನಿರ್ದೇಶನದ ಪುರಸಭಾ ನಾಮಿನಿ ನಿರ್ದೇಶನದ ಸದಸ್ಯರನ್ನಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಆದೇಶವನ್ನು ಸಹಿ ಮಾಡಿ ಆದೇಶವನ್ನು ಕಳಿಸಿದ್ದಾರೆ. ಅದನ್ನು ಮಂಡೇ ಸೋಮವಾರ ದಿವಸ ನಾನು ತೊಗೊತೀನಿ. ಇವತ್ತೇನು ಹುತಾತ್ಮ ಇದ್ದಿತ್ತು ಅದರಿಂದ ನಾನು ವಿಧಾನಸೌಧಕ್ಕೆ ಹೋಗಲಿ. ಅದೇ ರೀತಿ ನನ್ನ ಬರ್ಡೇ ಇತ್ತು, ಬಟ್ ನಾನು ಬರ್ಡೇ ಆಚರಿಸ್ಕೊಬಾರ್ದು ಅಂದ್ಬಿಟ್ಟು ನಾನು ಗ್ರ್ಯಾಂಡಾಗಿ ಎಲ್ಲೂ ನಾನು ಬರ್ಡೇ ಆಚರಿಸ್ಕೊಂಡೆ. ಯಾಕಂದರೆ ಇವತ್ತಿನ ಭಾರತದಲ್ಲಿ ನಾವು ದುಃಖದ ದಿನ ನಮಗೆ ಇವತ್ತು, ಆದ್ದರಿಂದ ಸರಳವಾಗಿ ನಾನು ಬರ್ಡೇನ ಆಚರಿಸ್ಕೊಂಡಿದ್ದೀನಿ. ಹಾಗೂ ನನ್ನ ಪಾರ್ಟಿ BJP ಅಧ್ಯಕ್ಷ ನಮ್ಮ ಅಧ್ಯಕ್ಷರಾದ ನಮ್ಮ ಮಂಡಲದ ಅಧ್ಯಕ್ಷ ಅತ್ತಿಪಲ್ಲಿ ಮಂಡಲದ ಅಧ್ಯಕ್ಷ ಅಶೋಕ್ ರೆಡ್ಡಿ ಅವರು ಹಾಗೂ ನನ್ನ ಸ್ನೇಹಿತರಾದ ರಾಮ್ ಅವರು, ಹರೀಶ್ ಅವರು, ವೆಂಕಟರಾಮ್ ಅವರು ಹಾಗೂ ಹಲವಾರು ನನ್ನ ಸ್ನೇಹಿತರು ಇವತ್ತು ಇಲ್ಲ ಇಲ್ಲೇ ಸ್ವಲ್ಪ ಬರ್ಡೇ ಮಾಡ್ಕೊಂಬಿಡಿ ಅಂತ ಹೇಳಿದ್ರಿಂದ ಅವರ ಇದರಿಂದ ನಾನು ಬರ್ಡೇ ಮಾಡ್ಕೊಂಡಿದ್ದೀನಿ. ಧನ್ಯವಾದ.